ದೊಡ್ಡ ಇರುವೆಯಗಳ ಕಾಲೋನಿ ತುಂಬ ಕಾರ್ಯನಿರತವಾಗಿತ್ತು. ರಾಜನು ವೀಕ್ಷಿಸುತ್ತಿದ್ದನು. ರಾಜನು ಒಂದು ಸಣ್ಣ ಮಣ್ಣಿನ ದಿಬ್ಬದ ಮೇಲೆ ನಿಂತು ತನ್ನ ಕಾಲೋನಿಯನ್ನು ನೋಡುತ್ತಿದ್ದನು. ಕಿರಿ ಎಂಬ ಯುವ ಇರುವೆಯ ಕೆಳಗಿನಿಂದ ರಾಜನನ್ನನು ನೋಡುತ್ತಿದ್ದನು. ತಾನೂ ನಾಯಕನಾಗಲು ಬಯಸಿದನು. ಕಿರಿ ಯೋಚಿಸಿದನು, ನಾಯಕತ್ವ ಎಂದರೆ ಎಲ್ಲರಿಗೂ ಏನು ಮಾಡಬೇಕೆಂದು ಹೇಳುವುದು. ಕಾರ್ಯ ಒಬ್ಬ ಬಲಿಷ್ಠ ಕೆಲಸಗಾರ ಇರುವೆಯ ಬೀಜಗಳನ್ನು ಹೊತ್ತುಕೊಂಡು ಓಡಾಡುತ್ತಿದ್ದನು. ರಾಜನು ಕಾರ್ಯದೊಂದಿಗೆ ನಿಧಾನವಾಗಿ ಮಾತನಾಡುತ್ತಿದ್ದನು. ಆದೇಶಗಳನ್ನು ಕೂಗುತ್ತಿರಲಿಲ್ಲ. ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಭಾರವಾದ ಬ್ರೆಡ್ ತುಂಡು ಮುಖ್ಯ ಮಾರ್ಗವನ್ನು ತಡೆಯಿತು. ಕೆಲಸಗಾರ ಇರುವೆಯಗಳು ಆ ಬೃಹತ್ ಅಡೆತಡೆಯಿಂದ ಸಂಪೂರ್ಣವಾಗಿ ನಿಂತು ಹೋದವು. ರಾಜ ಮತ್ತು ಕಿರಿ ಇಬ್ಬರೂ ಸಮಸ್ಯೆಯನ್ನು ನೋಡಲು ಆ ತಡೆದ ಮಾರ್ಗಕ್ಕೆ ಧಾವಿಸಿದರು. ಕಿರಿ ತಕ್ಷಣ ಎದೆ ಉಬ್ಬಿಸಿ ಆದೇಶಗಳನ್ನು ನೀಡಲು ಸಿದ್ಧನಾದನು. ಇದನ್ನು ಸರಿಸಿ, ಜೋರಾಗಿ ತಳ್ಳಿ ನೀವೆಲ್ಲರೂ, ಕಿರಿ ಕೆಲಸಗಾರರ ಮೇಲೆ ಕೂಗಿದನು. ಇರುವೆಗಳು ಯಾದೃಚ್ಛಿಕವಾಗಿ ತಳ್ಳಲು ಪ್ರಯತ್ನಿಸಿದವು, ಆದರೆ ತುಂಡು ಸ್ವಲ್ಪವೂ ಕದಲಲಿಲ್ಲ. ಕಿರಿಗೆ ನಿರಾಶೆಯಾಯಿತು. ಆದೇಶಗಳು ಈ ಬಾರಿ ಕೆಲಸ ಮಾಡಲಿಲ್ಲ. ರಾಜನು ನಿರಾಶೆಗೊಂಡು ಕಿರಿಯನ್ನು ದಾಟಿ ಹೋದನು. ಸಂಪೂರ್ಣ ಶಾಂತವಾಗಿದ್ದನು. ರಾಜನು ಸೌಮ್ಯವಾಗಿ ಕಾರ್ಯ ಮತ್ತು ಇತರ ಹೆಣಗಾಡುತ್ತಿರುವ ಕೆಲಸಗಾರರನ್ನು ಸಮೀಪಿಸಿದನು. ಸ್ನೇಹಿತರೆ, ರಾಜನು ಸೌಮ್ಯವಾಗಿ ಕೇಳಿದನು, ಇದನ್ನು ಸರಿಸಲು ಉತ್ತಮ ಮಾರ್ಗ ಯಾವುದು? ಕಾರ್ಯನು ಗೌರವದಿಂದ ಭಾವಿಸಿದನು. ಆತ ತುಂಡಿನ ಮೇಲೆ ಒಂದು ಸಣ್ಣ ದುರ್ಬಲ ಸ್ಥಳವನ್ನು ತೋರಿಸಿದನು. ಮತ್ತೊಬ್ಬ ಕೆಲಸಗಾರನು, ನಾವು ತಣ್ಣಬಾರದು, ಎತ್ತಬೇಕು, ನಂತರ ಅದನ್ನು ಬೇರ್ಪಡಿಸಬೇಕು ಎಂದನು. ರಾಜನು ಬುದ್ಧಿವಂತಿಕೆಯಿಂದ ತಲೆದೂಗಿದನು. ಅವರ ಪ್ರಾಯೋಗಿಕ ವಿಚಾರಗಳನ್ನು ಕೇಳಿದನು. ಆತ ಒಂದೇ ಒಂದು ಆದೇಶವನ್ನು ನೀಡಲಿಲ್ಲ. ಆತ ಅವರ ಯೋಜನೆಯನ್ನು ಸ್ಪಷ್ಟವಾಗಿ ಪುನರಾವರ್ತಿಸಿದನು. ಒಟ್ಟಾಗಿ ಕೆಲಸ ಮಾಡುತ್ತಾ ಕಾರ್ಯ ಮತ್ತು ಇತರರು ಆ ತುಂಡನ್ನು ಎತ್ತಿ ಮುರಿದರು. ದೊಡ್ಡ ತುಂಡನ್ನು ಯಶಸ್ವಿಯಾಗಿ ಅನೇಕ ನಿರ್ವಹಣಾ ಸಾಧ್ಯವಾದ ತುಣುಕುಗಳಾಗಿ ವಿಂಗಡಿಸಲಾಯಿತು. ಮಾರ್ಗ ತೆರವಾದ ಮೇಲೆ ಕೆಲಸಗಾರ ಇರುವೆಗಳ ಹರಿವು ಮತ್ತೆ ಸುಲಭವಾಗಿ ಹರಿಯಿತು. ಕಿರಿ ಆಶ್ಚರ್ಯದಿಂದ ನೋಡಿದನು. ಪರಿಹಾರವು ನಾಯಕನಿಂದಲ್ಲ, ಇರುವೆಯಗಳಿಂದ ಬಂದಿತು. ಕಿರಿ ರಾಜನ ಬಳಿಗೆ ನಡೆದನು. ಅವನ ತಲೆ ತಗ್ಗಿಸಿತ್ತು. ಸ್ವಲ್ಪ ಮೂರ್ಖನಂತೆ ಅನಿಸಿತ್ತು. ರಾಜ, ನಾನು ಕೂಗಿದೆ, ಆದರೆ ಏನೂ ಆಗಲಿಲ್ಲ. ನೀನು ಹೇಗೆ ಯಶಸ್ವಿಯಾದೆ? ರಾಜನು ಯುವ ಉತ್ಸಾಹಭರಿತ ಇರುವೆಯ ಕಿರಿಗೆ ಪ್ರೀತಿಯಿಂದ ನಕ್ಕನು. ಕಿರಿ, ನಾಯಕನಿಗೆ ಅತಿ ಜೋರಾದ ಧ್ವನಿ ಬೇಕಾಗಿಲ್ಲ. ರಾಜನು ಶಾಂತವಾಗಿ ವಿವರಿಸಿದನು. ನಿಜವಾದ ಶಕ್ತಿ ಪ್ರತಿದಿನ ಕಠಿಣ ಕೆಲಸ ಮಾಡುವವರ ಮಾತನ್ನು ಕೇಳುವುದರಲ್ಲಿದೆ. ಕಿರಿಗೆ ಕೊನೆಗೂ ಅರ್ಥವಾಯಿತು. ಆತ ಕೇಳಲು ಮತ್ತು ಕಲಿಯಲು ಕಾರ್ಯದೊಂದಿಗೆ ಸೇರಿಕೊಂಡನು.